ಹಾಯ್ ಫ್ರೆಂಡ್ಸ್, ಮಸ್ಮಗ.comಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ನಾವು ಇವತ್ತು ಈ ವರದಿಯಲ್ಲಿ ಬಿಕ್ಕಳಿಕೆ ಅಥವಾ ಹಿಕಪ್ಸ್ ಬಗ್ಗೆ ತಿಳಿಸಿಕೊಡ್ತೇವೆ. ಈ ಬಿಕ್ಕಳಿಕೆ ಅಂದ್ರೆ ಏನು, ಬಿಕ್ಕಳಿಕೆ ಬರಲು ಕಾರಣ ಏನು, ಬಿಕ್ಕಳಿಕೆಯಿಂದ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತಾ, ಬಿಕ್ಕಳಿಕೆ ಬಂದಾಗ ಏನ್ ಮಾಡಬೇಕು, ಬಿಕ್ಕಳಿಕೆಯಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದವರು ಯಾರು, ಅತಿ ಹೆಚ್ಚು ಬಿಕ್ಕಳಿಕೆ ಯಾರಿಗೆ ಬರ್ತಾ ಇತ್ತು, ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ಕೊಡ್ತೀವಿ. ಮಿಸ್ ಮಾಡದೆ ಕಡೆಯವರೆಗೂ ನೋಡಿ. ಫ್ರೆಂಡ್ಸ್, ನಮಗೆ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಪಾಠ ನಡೀತಾ ಇರಬೇಕಾದ್ರೆ ಸಡನ್ ಆಗಿ ಅಂತ ಒಂದು ವಾಯ್ಸ್ ಬಂದ್ಬಿಡುತ್ತೆ. ಆಗ ನಮ್ಮ ಸುತ್ತ ಕೂತವರು ಮುಸಿ ಮುಸಿ ಅಂತ ನಗಾಡಲು ಪ್ರಾರಂಭಿಸ್ತಾರೆ. ನಂತರ ಸ್ವಲ್ಪ ಹೊತ್ತು ಸ್ಟಾಪ್ ಆಗುತ್ತೆ, ಮತ್ತೆ ಅಂತ ಒಂದು ವಾಯ್ಸ್ ಬರುತ್ತೆ. ಆಗ ನಗು ಮತ್ತೆ ಆಶ್ಚರ್ಯಭರಿತ ಎಕ್ಸ್ಪ್ರೆಷನ್ ಅಲ್ಲಿ ಎಲ್ಲರೂ ಬಿಕ್ಕಳಿಸ್ತಾ ಇರೋರ ಕಡೆಗೆ ಒಂದ್ಸಲ ಒಂದು ಲುಕ್ ಕೊಡ್ತಾರೆ. ನಂತರವೂ ಮತ್ತೆ ಮತ್ತೆ ಬರ್ತಾ ಇದ್ರೆ ಆಗ ಎಲ್ಲರಿಗೂ ಕಿರಿಕಿರಿ ಆಗಲು ಪ್ರಾರಂಭ ಆಗುತ್ತೆ. ಆದ್ರೆ ಈ ಬಿಕ್ಕಳಿಕೆ ರೂಪದಲ್ಲಿ ಹೊರಬರುವ ವಾಯ್ಸ್ ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅದನ್ನ ತಡೆಯೋ ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗಲ್ಲ. ಕೆಲವೊಮ್ಮೆ ಅದು ತನ್ನಿಂದ ತಾನೇ ಮಾಯವಾಗಿ ಬಿಡುತ್ತೆ. ಆದ್ರೆ ಈ ವಾಯ್ಸ್ ಎಲ್ಲಿಂದ ಬರುತ್ತೆ? ಈ ವಾಯ್ಸ್ ನಮ್ಮ ದೇಹದಿಂದ ಮೊದಲಿಗೆ ಸ್ವಲ್ಪ ನಿಧಾನವಾಗಿ ಹೊರಡುತ್ತೆ. ಡಯಾಫ್ರಾಮ್ ನಮಗೆ ಉಸಿರಾಡಲು ಸಹಾಯ ಮಾಡುವ ಅತ್ಯಂತ ಪ್ರಮುಖವಾದ ಭಾಗ. ಈ ಡಯಾಫ್ರಾಮ್ ನಮ್ಮ ಶ್ವಾಸಕೋಶ ಮತ್ತು ಹೊಟ್ಟೆಯ ನಡುವೆ ಗುಮ್ಮಟ ಆಕಾರದ ರೀತಿಯಲ್ಲಿರುವಂತಹ ಸ್ನಾಯು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ವಾ, ಹಾಗೆ ನಾವು ಉಸಿರಾಡುವಂತಹ ಸಂದರ್ಭದಲ್ಲಿ ಶ್ವಾಸಕೋಶಕ್ಕೆ ಗಾಳಿಯನ್ನು ಬಿಡಲು ಉಸಿರಾಡುವಾಗ ಡಯಾಫ್ರಾಮ್ ಕೆಳಕ್ಕೆ ಇಳಿಯುತ್ತೆ, ಮತ್ತೆ ನಂತರ ಉಸಿರು ಬಿಡುವಾಗ ವಿಶ್ರಾಂತಿಯನ್ನು ಪಡೆಯುತ್ತೆ. ಆದ್ರೆ ನಮ್ಮ ಡಯಾಫ್ರಾಮ್ಗೆ ಏನಾದ್ರೂ ಕಿರಿಕಿರಿ ಆದ್ರೆ ಒಂದು ರೀತಿಯಲ್ಲಿ ಸೆಳೆತವನ್ನ ಉಂಟು ಮಾಡುತ್ತೆ. ಆಗ ನಮ್ಮ ಗಂಟಲಲ್ಲಿ ಗಾಳಿಯನ್ನು ಹೀರಿಕೊಳ್ಳುವಂತೆ ಒತ್ತಾಯಿಸುತ್ತದೆ. ಆ ಗಾಳಿ ಬಂದು ನಮ್ಮ ಧ್ವನಿಪೆಟ್ಟಿಗೆಗೆ ಹೊಡೆಯುತ್ತೆ. ಅದು ನಮ್ಮ ವೋಕಲ್ ಕಾರ್ಡ್ಗಳನ್ನ ದಕ್ಷಿಣಕ್ಕೆ ಮುಚ್ಚುವಂತೆ ಮಾಡುತ್ತೆ. ಆಗ ಒಂದು ರೀತಿಯ ವಿಶಿಷ್ಟವಾದ ಅನ್ನುವಂತಹ ಸದ್ದು ಕೇಳಿಸುತ್ತೆ. ಇದೇ ಹಿಕಾಪ್ಸ್ ಅಥವಾ ಬಿಕ್ಕಳಿಕೆ. ಬಿಕ್ಕಳಿಕೆಗೆ ಕಾರಣ ಏನು? ಬಿಕ್ಕಳಿಕೆ ಅನೇಕ ಕಾರಣಗಳಿಗೆ ಬರುತ್ತೆ. ಇದರಲ್ಲಿ ಕೆಲವೊಂದು ದೈಹಿಕವಾಗಿ ಸಮಸ್ಯೆಗಳಾದ್ರೆ ಅಂತಹ ಸಂದರ್ಭದಲ್ಲೂ ಬರುತ್ತೆ. ಇನ್ನು ಕೆಲವೊಮ್ಮೆ ಭಾವನಾತ್ಮಕವಾಗಿ ತೊಂದರೆಗೆ ಒಳಗಾದಾಗ ಬಿಕ್ಕಳಿಕೆ ಬರುತ್ತೆ. ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ಮೆದುಳನ್ನ ಡಯಾಫ್ರಾಮ್ಗೆ ಸಂಪರ್ಕಿಸುವಂತಹ ನರದಲ್ಲಿ ಕಿರಿಕಿರಿ ಉಂಟಾಗುತ್ತೆ. ಇದೀಗ ನಮಗೆ ಬಿಕ್ಕಳಿಕೆ ಉಂಟಾಗುವ ಸಾಮಾನ್ಯ ಸಂದರ್ಭಗಳು ಯಾವುವು ಅನ್ನೋದನ್ನ ನೋಡೋಣ. ಬೇಗ ಬೇಗ ಆಹಾರವನ್ನ ಸೇವಿಸೋದ್ರಿಂದ, ಹೆದರಿಕೆ ಆದಾಗ ಅಥವಾ ಯಾವುದಾದ್ರೂ ವಿಷಯಕ್ಕೆ ಎಕ್ಸೈಟ್ ಆದಾಗ, ತುಂಬಾ ಸಮಯದಿಂದ ಪ್ಯಾಕ್ಡ್ ಆಗಿರುವಂತಹ ಪಾನೀಯಗಳನ್ನು ಕುಡಿದಾಗ ಅಥವಾ ಮದ್ಯ ಸೇವನೆ ಜಾಸ್ತಿ ಆದಾಗ, ತುಂಬಾ ಒತ್ತಡಕ್ಕೆ ಒಳಗಾದಾಗ, ದೇಹದಲ್ಲಿ ಉಷ್ಣಾಂಶ ತಕ್ಷಣ ಬದಲಾದಾಗ, ನಾವು ಐಸ್ ಕ್ಯಾಂಡಿಯನ್ನು ಚೀಪ್ತಾ ಇರುವಾಗ ಅಥವಾ ಚೂಯಿಂಗ್ ಗಮ್ ಅನ್ನು ಜಗಿವಾಗ, ಇಂತಹ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಬಿಕ್ಕಳಿಕೆ ಬರುತ್ತೆ. ಸಾಮಾನ್ಯವಾಗಿ ಹಿಕಪ್ಸ್ ಅಥವಾ ಬಿಕ್ಕಳಿಕೆ ಒಂದು ಸಣ್ಣ ಸಮಯದವರೆಗೆ ಇರುತ್ತೆ, ಅಂದ್ರೆ ಸ್ವಲ್ಪ ಹೊತ್ತಿನವರೆಗೆ ಇರುತ್ತೆ. ಆದ್ರೆ ಕೆಲವೊಮ್ಮೆ ಬಹಳ ಸಮಯದವರೆಗೆ ಇರುತ್ತೆ ಅಂತ ಅಂದ್ರೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಬೇಕು. ಇದು ಸಾಮಾನ್ಯವಾಗಿ ಡಯಾಫ್ರಾಮ್ಗೆ ಸಂಪರ್ಕ ಹೊಂದಿರುವಂತಹ ನರಗಳಿಗೆ ಹಾನಿ ಅಥವಾ ಏನಾದ್ರೂ ಸಮಸ್ಯೆ ಉಂಟಾದ್ರೆ ಹೀಗಾಗುತ್ತೆ. ಈ ನರಕ್ಕೆ ಹಾನಿಯಾಗೋದು ನಮ್ಮ ಕೂದಲಿನಿಂದಲೂ ಆಗಬಹುದು, ನಾವು ಭಾರವಾದ ಕಿವಿಯೋಲೆ ಹಾಕಿದಾಗಲೂ ಅಥವಾ ಗಂಟಲು ನೋವಾದಾಗಲೂ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಕೆಲವೊಮ್ಮೆ ಕುತ್ತಿಗೆಯ ಭಾಗದಲ್ಲಿ ಗೆಡ್ಡೆ, ಗಾಯ್ಟರ್ ಅಥವಾ ಸಿಸ್ಟ್ಗಳಾದಾಗ, ಗಂಭೀರವಾದ ಸಮಸ್ಯೆಗಳೇನಾದ್ರೂ ಆದಾಗ ಹಿಕಪ್ಸ್ ಬರುತ್ತೆ. ಇನ್ನು ಎನ್ಸೆಫಾಲಿಟಸ್ ಅಥವಾ ಮೆನಿಂಜೈಟಿಸ್ ನಂತಹ ಸೆಂಟ್ರಲ್ ನರ್ವ್ ಅಥವಾ ಕೇಂದ್ರ ನರಮಂಡಲದ ಸಮಸ್ಯೆಗಳು, ಮಧುಮೇಹ, ಮೂತ್ರಪಿಂಡದ ವೈಫಲ್ಯ, ಜೀರ್ಣಕ್ರಿಯೆ ಸರಿ ಆಗದೇ ಇದ್ರೆ ಇಂತಹ ಸಂದರ್ಭದಲ್ಲಿ ಕೂಡ ಬಿಕ್ಕಳಿಕೆ ತುಂಬಾ ಜಾಸ್ತಿ ಸಮಯದವರೆಗೆ ಇರುತ್ತೆ. ಹಾಗೆ ಬಿಕ್ಕಳಿಗೆ ಕೆಲವೊಮ್ಮೆ ಅನಸ್ತೇಷಿಯಾ ನೀಡಿದಂತಹ ಸಂದರ್ಭದಲ್ಲಿ ಬರುತ್ತೆ. ಮತ್ತೆ ಯಾರೇ ಆಗಿರ್ಲಿ 2 ದಿನಕ್ಕಿಂತ ಜಾಸ್ತಿ ಬಿಕ್ಕಳಿಸ್ತಾ ಇದ್ರೆ, ಬಿಕ್ಕಳಿಕೆಯಿಂದಾಗಿ ಸರಿ ಊಟ ಮಾಡಲು ಆಗದೇ ಇದ್ರೆ, ಉಸಿರಾಡಲು ಕಷ್ಟ ಆಗ್ತಾ ಇದ್ರೆ, ನಿದ್ರೆ ಮಾಡಲು ಸಮಸ್ಯೆ ಆದ್ರೆ, ಬಿಕ್ಕಳಿಕೆಯಿಂದ ಹೊಟ್ಟೆ ನೋವು, ಜ್ವರ, ಉಸಿರಾಟ ತೊಂದರೆ, ವಾಂತಿ ಅಥವಾ ಕೆಮ್ಮು ಇದ್ರೆ, ಬಿಕ್ಕಳಿಕೆ ಜೊತೆಗೆ ರಕ್ತವೂ ಬಂದ್ರೆ ಅಂತಹ ಸಂದರ್ಭದಲ್ಲಿ ತಕ್ಷಣ ವೈದ್ಯರನ್ನ ಭೇಟಿಯಾಗಬೇಕು. ಬಿಕ್ಕಳಿಕೆಯನ್ನ ಹೇಗೆ ನಿಲ್ಲಿಸೋದು? ಕೆಲವರು ಬಿಕ್ಕಳಿಕೆ ಬಂದಾಗ ಯಾರೋ ನಿನ್ನನ್ನ ನೆನಪಿಸಿಕೊಳ್ತಾ ಇದ್ದಾರೆ ಅಂತ ಕಾಲು ಎಳಿತಾರೆ. ಇನ್ನು ನಾವು ಚಿಕ್ಕವರಿರುವಾಗ ಬಿಕ್ಕಳಿಕೆ ಬಂದ್ರೆ ಮೇಲೆ ನೋಡು, ಅಟ್ಟದ ಮೇಲೆ ಅಜ್ಜ ಕೂತಿದ್ದಾರೆ ಅಂತ ಮೇಲೆ ನೋಡಲು ಹೇಳ್ತಾರೆ. ಯಾರಾದ್ರೂ ನಮ್ಮನ್ನ ಸಡನ್ ಆಗಿ ಹೆದರಿಸಿದ್ರೆ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಬಿಕ್ಕಳಿಕೆ ನಿಲ್ಲಲು ವೈದ್ಯಕೀಯವಾಗಿ ಇಂತಹದೇ ಔಷಧಿ ಇದೆ ಅಂತ ಎಲ್ಲೂ ಹೇಳಿಲ್ಲ. ಕೆಲವೊಮ್ಮೆ ನೀರು ಕುಡಿಯೋದ್ರಿಂದಲೂ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಬಿಕ್ಕಳಿಕೆ ಚಿಕ್ಕ ಮಕ್ಕಳಿಗೆ ಯಾಕೆ ಬರುತ್ತೆ? ಚಿಕ್ಕ ಮಕ್ಕಳು ಬಿಕ್ಕಳಿಸುವಾಗ ನಿಮ್ಗೆ ಒಂಥರ ಆಶ್ಚರ್ಯ ಆಗಬಹುದು, ಹೇಗೆ ಇಷ್ಟು ಚಿಕ್ಕ ಮಗು ಬಿಕ್ಕಳಿಸ್ತಾ ಇದೆ ಅಲ್ವಾ ಅಂತ. ಆದ್ರೆ ಈ ಬಿಕ್ಕಳಿಕೆ ಮಕ್ಕಳಲ್ಲಿ ಬೆಳವಣಿಗೆ ಹೊಂದುತ್ತಿರುವ ಡಯಾಫ್ರಾಮಿನ ಸೆಳೆತದಿಂದ ಉಂಟಾಗುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೆ ಬಿಕ್ಕಳಿಕೆ ಯಾವಾಗ ಬರುತ್ತೆ ಅಂತ ಅಂದ್ರೆ ಅತಿಯಾಗಿ ತಿನ್ನಿಸೋದ್ರಿಂದ, ಬೇಗ ಬೇಗನೆ ತಿನ್ನಿಸೋದ್ರಿಂದ ಬಿಕ್ಕಳಿಕೆ ಉಂಟಾಗುತ್ತೆ. ಕೆಲವೊಮ್ಮೆ ಮಗು ಗಾಳಿಯನ್ನು ಒಳಗೆ ತೆಗೆದುಕೊಳ್ಳೋದ್ರಿಂದ ಹೊಟ್ಟೆಯ ಹಿಗ್ಗುವಿಕೆಗೆ ಕಾರಣವಾಗುತ್ತೆ. ಈ ಸಂದರ್ಭದಲ್ಲೂ ಬಿಕ್ಕಳಿಕೆ ಬರುತ್ತೆ. ನವಜಾತ ಶಿಶುಗಳಲ್ಲಿ ಆಹಾರ ಸೇವಿಸಿದ ನಂತರ ಬಿಕ್ಕಳಿಕೆ ಬರೋದು ತುಂಬಾ ಸಾಮಾನ್ಯ.
ಹೇಗೆ ಮಕ್ಕಳಲ್ಲಿ ಬಿಕ್ಕಳಿಕೆ ಕಾಣಿಸಿಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ. ಇದು ಮಕ್ಕಳು ಬೆಳೀತಾ ಇದ್ದಾರೆ, ದೇಹದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ತೋರಿಸುತ್ತೆ. ಮಹಿಳೆಯರು ಗರ್ಭಿಣಿ ಇರುವಾಗಲೂ ಮಗು ಹೊಟ್ಟೆಯಲ್ಲಿ ಇರುವಾಗಲೇ ಬಿಕ್ಕಳಿಸಲು ಪ್ರಾರಂಭಿಸುತ್ತದೆ. ಇದು ಮುಖ್ಯವಾಗಿ ಮಗು ಉಸಿರಾಟ ಪ್ರಕ್ರಿಯೆಯನ್ನ ಪ್ರಾರಂಭಿಸಿದಾಗ ಮಗುವಿನ ದೇಹದ ಡಯಾಫ್ರಮ್ ಸಣ್ಣದಾಗಿ ಚಲನೆ ಮಾಡಲು ಪ್ರಾರಂಭಿಸುತ್ತದೆ. ಆಗ ಮಗು ತಾಯಿಯ ಹೊಟ್ಟೆಯಲ್ಲೇ ಬಿಕ್ಕಳಿಸಿದಂತೆ ಕೇಳ್ತದೆ. ಇನ್ನು ಅಮೆರಿಕದ ಪ್ರಜೆ ಚಾರ್ಲ್ಸ್ ಓಸ್ಬರ್ನ್ ಅವರು ತಮ್ಮ ಜೀವಿತಾವಧಿಯ 68 ವರ್ಷಗಳ ಕಾಲ ಒಟ್ಟು 430 ಮಿಲಿಯನ್ ಅಂದ್ರೆ 4,300 ಲಕ್ಷ ಬಾರಿ ಬಿಕ್ಕಳಿಸಿದ್ದಾರೆ. ಇವರು ಒಟ್ಟು 97 ವರ್ಷಗಳ ಕಾಲ ಬದುಕಿದ್ರು. ಇನ್ನು ಇವರ ಹೆಸರು ಬಿಕ್ಕಳಿಕೆಯ ಕಾರಣಕ್ಕೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರಿಸಲಾಗಿದೆ. ಹಾಗೆ ಬಿಕ್ಕಳಿಕೆಯಲ್ಲಿ ಇಲ್ಲಿಯವರೆಗೆ ಇವರ ರೆಕಾರ್ಡ್ ಅನ್ನ ಯಾರಿಗೂ ಬ್ರೇಕ್ ಮಾಡಲು ಆಗಿಲ್ಲ. 2006ರಲ್ಲಿ ಇಂಗ್ಲೆಂಡ್ನ ಲಿಂಕನ್ ಶೈರ್ನಲ್ಲಿ ವಾಸಿಸ್ತಾ ಇದ್ದಂತಹ ಕ್ರಿಸ್ಟೋಫರ್ ಸ್ಯಾಂಡ್ಸ್ ಅವರಿಗೆ ಬಂದಿದ್ದಂತಹ ಬಿಕ್ಕಳಿಕೆ ಸುಮಾರು 3 ವರ್ಷಗಳ ತನಕ ಇತ್ತು. ಇನ್ನು 2007ರಲ್ಲಿ ಫ್ಲೋರಿಡಾದ ಜೆನಿಫರ್ ಮೀ ಎಂಬುವವರು ಪ್ರತಿ ನಿಮಿಷಕ್ಕೆ 50 ಬಾರಿಯಂತೆ 35 ದಿನಗಳ ತನಕ ಬಿಕ್ಕಳಿಸ್ತಾ ಇದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಬಿಕ್ಕಳಿಕೆ ಅಂದ್ರೆ ಏನು, ಹಾಗೆ ಇದು ಯಾಕೆ ಬರುತ್ತೆ ಮತ್ತು ಬಿಕ್ಕಳಿಕೆ ಬಗೆಗಿನ ಕೆಲವೊಂದು ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು.